ಹಲೋ ಮಕ್ಕಳೇ, ನಾನು ಸುಮಾ ಮಂಗಳ ವಿದ್ಯಾಮಂದಿರದಿಂದ. ಇವತ್ತಿನ ವಿಷಯ ಕನ್ನಡ. ಕನ್ನಡದಲ್ಲಿ ನಾವು ಈಗಾಗಲೇ ಆ ಇಂದ ಅಹ, ಕ ಇಂದ ಅನ್ಯ ತನಕ ಕಲಿತಿದ್ದೀವಿ. ಇವತ್ತು ಮುಂದಿನ ಅಕ್ಷರಗಳನ್ನು ಕಲಿಯೋಣ. ಚ ಚಂದಿರ, ಚ ಚಂದಿರ. ಚಂದಿರ ಅಂದರೆ ಮೂನ್. ಈ ಅಕ್ಷರನ ಹೇಗೆ ಬರೆಯೋದು ಅಂತ ನಾನೀಗ ನಿಮಗೆ ತೋರಿಸ್ಕೊಡ್ತೀನಿ. ಚ ಚಂದಿರ, ಮತ್ತೊಮ್ಮೆ ನೋಡ್ಕೊಳ್ಳಿ ಮಕ್ಕಳೇ. ಚ ಚಂದಿರ. ಚ ಛತ್ರ, ಛತ್ರ ಅಂದರೆ ಚೌಲ್ಟ್ರಿ. ನಾವು ಫಂಕ್ಷನ್ ಎಲ್ಲ ಮಾಡ್ತೀವಲ್ಲ, ಅದಕ್ಕೆ ಛತ್ರ ಅಂತ ಕರೀತಾರೆ. ಈ ಅಕ್ಷರನ ಹೇಗೆ ಬರೆಯೋದು ಅಂತ ನೋಡ್ಕೊಳ್ಳಿ ಮಕ್ಕಳೇ. ಕೆಳಗಡೆ ಗೆರೆ ಹಾಕೋದನ್ನ ಮರಿಬಾರ್ದು. ಚ ಛತ್ರ. ಜ ಜಡೆ, ಜಡೆ ಹೆಣ್ಮಕ್ಳು ಜಡೆ ಹಾಕೊಂಡು ಹೂವು ಮುಡ್ಕೋತಾರಲ್ಲ, ಅದಕ್ಕೆ ಜಡೆ ಅಂತಾರೆ. ಈ ಅಕ್ಷರನ್ನ ಹೇಗೆ ಬರೆಯೋದು ಅಂತ ನೋಡ್ಕೊಳ್ಳಿ ಮಕ್ಕಳು. ಮತ್ತೊಮ್ಮೆ ನೋಡ್ಕೊಳ್ಳಿ ಮಕ್ಕಳೇ. ಜ ಜಡೆ. ಝ ಝರಿ ಒತ್ತಕ್ಷರ, ಝ ಒತ್ತಕ್ಷರ ಹೇಳಬೇಕು. ಝರಿ ಅಂದರೆ ಬೆಟ್ಟಗಳ ಮಧ್ಯದಿಂದ ನೀರು ಸಣ್ಣದಾಗಿ ಹರಿತಾ ಇರುತ್ತಲ್ಲ, ಅದಕ್ಕೆ ಝರಿ ಅಂತಾರೆ. ಈ ಅಕ್ಷರನ್ನು ಹೇಗೆ ಬರೆಯೋದು ಅಂತ ನೋಡ್ಕೊಳ್ಳಿ ಮಕ್ಕಳು. ಕೆಳಗಡೆ ಗೆರೆ ಹಾಕೋದನ್ನು ಮರಿಬಾರ್ದು. ಝ ಝರಿ. ನ್ಯ ನ್ಯ, ಮತ್ತೊಮ್ಮೆ ನೋಡ್ಕೊಳ್ಳಿ ಮಕ್ಕಳು. ನ್ಯ. ಈ ಅಕ್ಷರಗಳನ್ನು ಮನೆಯಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಮಕ್ಕಳೇ. ಅದಾದ ನಂತರ ಬಿಟ್ಟ ಅಕ್ಷರಗಳನ್ನು ತುಂಬಿರಿ. ಖ ಕರಡಿ ಆದಮೇಲೆ ಏನು ಬರುತ್ತೆ ಅಕ್ಷರ? ಖ ಖಜಾನೆ ಬರಿಬೇಕು. ಗ ಗಣಿತ ಆದಮೇಲೆ ಏನು ಬರುತ್ತೆ? ಗ ಘಂಟೆ. ನ್ಯ ಆ ಥರ ಬಿಟ್ಟ ಅಕ್ಷರಗಳನ್ನು ನೀವು ಬರೆಯೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಅದಾದ ನಂತರ ನಂತರದ ಅಕ್ಷರ ಬರೆಯೋದು ಸೇಮ್ ಅದೇ ಥರ. ಖ ಕರಡಿ ಆದಮೇಲೆ ಖ ಖಜಾನೆ. ಇಲ್ಲಿ ಜ ಝರಿ ಆದಮೇಲೆ ಜ ಜಡೆ ಆದಮೇಲೆ ಏನು ಬರುತ್ತೆ? ಝ ಝರಿ ಬರುತ್ತೆ. ಚ ಚಂದಿರ ಆದಮೇಲೆ ಏನು ಬರುತ್ತೆ? ಚ ಛತ್ರ ಬರುತ್ತೆ. ಹೀಗೆ ಈ ಥರ ಬರೆದು ಪ್ರಾಕ್ಟೀಸ್ ಮಾಡೋದನ್ನು ಕಲ್ತ್ಕೋಬೇಕು. ಅದಾದ ನಂತರ ಹೊಂದಿಸಿ ಬರೆಯಿರಿ, ಹೊಂದಿಸಿ ಬರೀ ನೋಡಿ. ಕ ಕರಡಿಯಿಂದ ಇದಕ್ಕೆ ಕಾಗೆ ಮ್ಯಾಚ್ ಮಾಡಬೇಕು. ಚ ಛತ್ರ ಎಲ್ಲಿದೆ? ಇಲ್ಲಿದೆ ನೋಡಿ. ಜ ಜಡೆ. ಘ ಘಂಟೆ. ಝ ಜರಿ. ಬರೀ ಇದೊಂದೇ ಅಕ್ಷರಗಳು, ಇದೊಂದೇ ಚಿತ್ರಗಳನ್ನೆಲ್ಲ ನೀವು ಆ ಇಂದ ಇನ್ಯಾ ತನಕ ಬೇರೆ ಅಕ್ಷರಗಳು, ಬೇರೆ ಚಿತ್ರಗಳನ್ನು ತಗೊಂಡು ಮನೆಯಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಇದೆಲ್ಲ ಪ್ರಾಕ್ಟೀಸ್ ಮಾಡಿ ವಿಡಿಯೋ ಮಾಡಿ ನಮಗೆ ಕಳಿಸಿ ಮಕ್ಕಳೇ. ಧನ್ಯವಾದಗಳು.